ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಕಫಗೆ ಒಂದು ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ, ನಾನು ಒಣ ಶುಂಠಿ ಪುಡಿಯನ್ನು ತೊಗೊಂಡಿದ್ದೀನಿ. ಇದು 50 ಗ್ರಾಮ್ನಷ್ಟಿದೆ. ಇದು ಪ್ಯಾಕೆಟ್ ಸಿಗುತ್ತೆ. ಆದಷ್ಟು ಪ್ಯೂರ್ ಇರೋದನ್ನೇ ತೊಗೊಳ್ಳಿ. ಅದರಲ್ಲಿ ನಾನು 25 ಗ್ರಾಮ್ನಷ್ಟನ್ನು ಈಗ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನೊಂದು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸಣ್ಣಗೆ ನೋಡಿ, ಈ ಥರ ಗುದ್ದಿ ಪುಡಿ ಮಾಡಿರುವಂಥ 50 ಗ್ರಾಮ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡಿ ತರಬೇಕು. ನಿಮ್ಮ ಹತ್ರ ಪೌಡರ್ ಬೆಲ್ಲ ಇದ್ದರೆ ಈ ಥರ ಗ್ರೈಂಡ್ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಯಾವುದಾದ್ರೂ ಬೌಲ್ಗೆ ಹಾಕಿ ಇದನ್ನು ಮಿಕ್ಸ್ ಮಾಡಿದರೂ ಆಗುತ್ತೆ. ಇದು ಗಟ್ಟಿ ಬೆಲ್ಲ ಆದ್ದರಿಂದ ನಾನು ಗ್ರೈಂಡ್ ಮಾಡಿದ್ದೀನಿ. ಇದೀಗ ನೋಡಿ, ಆ ಉಂಡೆ ಕಟ್ಟಕ್ಕೆ ಬರಲ್ಲ. ಅದಕ್ಕೆ ನೋಡಿ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡಿದರೂ ಆಗುತ್ತೆ, ಅಥವಾ ಮತ್ತೆ ಒಂದು ಸರಿ ಗ್ರೈಂಡ್ ಮಾಡಿದರೆ ಈಸಿಯಾಗಿ ಮಿಕ್ಸ್ ಆಗುತ್ತೆ. ಈ ಥರ ಮಿಕ್ಸ್ ಮಾಡಿಟ್ರೆ ಈಸಿಯಾಗಿ ಉಂಡೆ ಕಟ್ಟಕ್ಕೆ ಬರುತ್ತೆ. ನೆಕ್ಸ್ಟ್ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಸಣ್ಣ ಸಣ್ಣ ಉಂಡೆ ಕಟ್ಟಿ ಇಡಬೇಕು. ಇದು ಉಂಡೆ ಒಂದು ಸರಿ ಕಟ್ಟಿಟ್ಟದ್ದು ನೋಡಿ 1 ತಿಂಗಳ ತನಕ ಬರುತ್ತೆ. ಯಾಕಂದರೆ ತುಪ್ಪ ಹಾಕಿರೋದ್ರಿಂದ 1 ತಿಂಗಳು ಬರುತ್ತೆ. ಆಮೇಲೆ ಒಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಟೈಟ್ ಆಗಿರುವಂಥ ಡಬ್ಬದಲ್ಲಿ ಮಾತ್ರ ಹಾಕಿಡಬೇಕು. ಟೈಟ್ ಡಬ್ಬದಲ್ಲಿ ಹಾಕಿಟ್ರೆ 1 ತಿಂಗಳ ತನಕ ಏನಾಗೋದಿಲ್ಲ. ಆಮೇಲೆ ಇದನ್ನು ದೊಡ್ಡವರು ವಾರಕ್ಕೆ 1 ಸರಿ ತೊಗೊಳ್ಬೇಕು. ಬಾಯಲ್ಲಿ ಹಾಕಿಬಿಟ್ಟು ಚೀಪಬೇಕು. ಬೆಳಗ್ಗೆ ಎದ್ದು ಕೂಡಲೇ ಬರೀ ಹೊಟ್ಟೆಗೆ ಇದೆಲ್ಲ, ಖಾಲಿ ಹೊಟ್ಟೆಗೆ ಇದು ಒಂದು ಉಂಡೆನ ಬಾಯಿಗೆ ಹಾಕಿಬಿಟ್ಟು ಚೀಪಿಬಿಟ್ಟು ಆಮೇಲೆ ಸ್ವಲ್ಪ ಬೇಕಿದ್ದರೆ ಬಿಸಿನೀರನ್ನು ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ ಕಫ ಎಷ್ಟು ಕಂಟ್ರೋಲಿಗೆ ಬರುತ್ತೆ ಅಂತ.